ಸುವರ್ಣ. ನನ್ನ ಹೆಸರು ಸಹನ. ಸಹನೆ ನಂಗಿಲ್ವೇ ಇಲ್ಲ. ನನ್ನ ಹುಚ್ಚದಪ್ಪ ಅಮ್ಮ, ನನ್ನ ಪಾಠ ಹೇಳ್ಕೊಟ್ ಮೇಷ್ಟ್ರು, ನನ್ನ ತಂಗಿ, ನನ್ನ ನೆಂಟ್ರು, ನನ್ನ ಸ್ನೇಹಿತರು, ನಾನ್ ಪ್ರೀತಿಸೋ ಜನ, ನನ್ನ ಪ್ರೀತಿಸೋ ಜನ, ಇವ್ರು ಯಾರು ನನ್ಗೆ ಹೊಡೆದ್ರು, ಬಡಿದ್ರು, ತಳ್ಳಿದ್ರು ನಂಗೇನು ಬೇಜಾರಿಲ್ಲ. ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ದಿಕ್ಕು ದೆಸೆ ಇಲ್ದೆ ಯಾವ್ದೋ ಕೊಂಪೆಲ್ ಕೂತ್ಕೊಂಡು ತಮ್ಮ ಹಾವಿನ ಸಮುದ್ರ ಅನ್ಕೊಂಡು ಕೋಪ ತೋರಿಸ್ತಾರೋ ಕಪ್ಪೆಗಳಿಗೆಲ್ಲ ಕ್ಯಾರೆ ಅನ್ನಲ್ಲ ಈ ಸಹನ. ನಿಮ್ಮೂರು ನಿಮ್ ಜನ ಅಂತ ಹಿಂದೆ ಮುಂದೆ ನೋಡ್ದೆ ನನ್ ಕುತ್ತಿಗೆಗೆ ಕೈ ಹಾಕಿದ್ರಿ ಮಹಾರಾಣಿ ಅವ್ರೆ. ಕೈ ನನಗೂ ಇದೆ, ಕುತ್ತಿಗೆ ನಿಮ್ಗೂ ಇದೆ. ಹಿಸ್ಕಿದ್ರೆ ಪ್ರಾಣ ತನಗ್ತಾನೆ ಹೋಗ್ತಾ ಇರ್ಬೇಕು. ದಾರಿ ತಪ್ಪಿ ಇಲ್ಲಿವರೆಗೂ ಬಂದೆ, ಕ್ಷಮಿಸಿ. ಬಾಯ್. ಏ ಹುಡುಗಿ, ನಾಕಾದಿನ ಈ ವಾಡೆ ಹೊರಗಡೆ ನಿನ್ ಕಣ್ಣಿಗೆ ಏನೇನ್ ಕಾಣಿಸ್ತೈತೋ ಅಷ್ಟು ನೋಡ್ಕೊಂಬಿಡು. ಐದನೇ ದಿನ ನಿನ್ನ ಕುಡ್ಕೊಂಡ್ಬಂದು ನೀನ್ ಎಲ್ಲಿದ್ಯೋ ಅಲ್ಲೇ ನಿನ್ನ ಕೊಂದು ಬಿಡ್ತೀನಿ. ಬಸಿಯ ವೀರ ಕುತ್ಕಿ ಹಿಡಿದು ಆಸದ ಪ್ರೀತಿನ ಏನು ಮಾತಾಡ್ಬೇಡ ನಡಿ. ಕಾಲಕ್ಕೆ ಬೀಳು, ಕಾಲಕ್ಕೆ ಬೀಳು. ದೊಡ್ಡವರ ತಪ್ಪಾತ್ರಿ, ಈಕಿ ನನ್ನ ಕ್ಲಾಸ್ಮೇಟ್, ಅಂದ್ರ ನನ್ನ ಜೋಡಿ ಓದ್ದಾಕಿ, ಮೈಸೂರಿನ ಹುಡುಗಿ. ಅದು ಒಂದು ಪ್ರಾಜೆಕ್ಟ್ ವರ್ಕ್ ಸಲುವಾಗಿ ಇಲ್ಲಿಗೆ ಬಂದಾಳ್ರಿ. ಈಕೀಗ ಇಲ್ಲಿನ ರೀತಿ ರಿವಾಜು ಗೊತ್ತಿಲ್ಲರಿ. ಹೇಳು. ನೀವು
ಪಾಪನ್ ದೊಡ್ಡವ ಅಂತ ಗೊತ್ತಿರಲಿಲ್ಲ. ಐ ಆಮ್ ರಿಯಲಿ ಸಾರಿ. ಅದು ನೀವು ದೀಪ್ ಏನ್ ಪರಿಚಯದ ಹುಡುಗಿ ಅಂತ ಬಿಟ್ಟೇನಿ. ಮೈಸೂರು ಹುಡುಗಿ, ಈ ವಾಡ್ಯಾದಾಗ ಒಂದ್ ಶುಭ ಕಾರ್ಯ ನಡೆಯೋದೈತಿ. ದೀಪ್ಯನ್ ಮನ್ಸಿಗೆ ಬ್ಯಾಸರ ಆಗ್ಬಾರ್ದು ಅಂತ ಸುಮ್ಮನಾಗಿನಿ. ಹಿಂದಿದ್ರ ನಡು ಆ ದೇವ್ರೆ ನಿನ್ನನ್ ಕಾಪಾಡ್ಯಾನ.